ಹಾಯ್ ಫ್ರೆಂಡ್ಸ್, ಅಜಯ್ ಕ್ರಿಯೇಟಿವ್ ಕ್ಲಬ್ಗೆ ಸ್ವಾಗತ. ನಾನು ನಿಮ್ಮ ಅಜಯ್ ಕುಮಾರ್. ಇವತ್ತು ನೋಡ್ತಾ ಇದ್ವಿ ಬೋಟ್ ರಾಕರ್ಸ್ 510 ಎಕ್ಸ್ಟ್ರಾ ಬ್ಯಾಸ್ ಈ ಹೆಡ್ಸೆಟ್ ಅನ್ನು ಇದ್ರದ್ದು ಅನ್ಬಾಕ್ಸಿಂಗ್ ಮತ್ತು ರಿವ್ಯೂ ಮಾಡ್ತಾ ಇದ್ದೀನಿ. ನೀವು ಇನ್ನೂ ನಮ್ಮ ಅಜಯ್ ಕ್ರಿಯೇಟಿವ್ ಕ್ಲಬ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ. ಬೋಟ್ ಎಕ್ಸೆಸರೀಸ್ ಅಂದರೆ ಫೇಮಸ್ ಆಗಿದೆ. ಲಾಸ್ಟ್ ಟೈಮ್ ಒಂದು ಬೋಟ್ ಎಕ್ಸ್ಟೆಂಡ್ ಸ್ಮಾರ್ಟ್ ವಾಚ್ ಮಾಡಿದೆ, ಅದು 1.6K ಕ್ರಾಸ್ ಆಗಿದೆ 1 ಮಂತಲ್ಲಿ. 30 ಡೇಸಲ್ಲಿ 1.6K ಕ್ರಾಸ್ ಮಾಡಿದ್ದಾರೆ. ಎಲ್ಲ ನಿಮ್ಮ ಸಪೋರ್ಟಿಂದನೇ ಆಗಿರೋದು. ಇವತ್ತು ಬೋಟ್ ರಾಕರ್ಸ್ 510 ಎಕ್ಸ್ಟ್ರಾ ಬ್ಯಾಸ್ ಹೆಡ್ಸೆಟನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಲುಕ್ ವೈಸ್ ತುಂಬ ಏಲಿಯನ್ ಲುಕ್ ಇದೆ, ಮೀನ್ಸ್ ಗೇಮಿಂಗ್ ಲುಕ್ ಇದೆ. ರೆಡ್ ಕಲರ್ ಇದು ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಫುಲ್ ರಗಡ್ ಆಗಿದೆ. ಇದರಲ್ಲಿ ಏನು ಎಕ್ಸ್ಟ್ರಾ ಫೀಚರ್ಸ್ ಆ್ಯಡ್ ಆಗಿದೆ ಅಂತ ತಿಳಿಸ್ಕೊಡ್ತೀನಿ. ಮೈಕ್ರೋಫೋನ್ ವಿತ್ ವಾಲ್ಯೂಮ್ ಕಂಟ್ರೋಲ್ ಕೂಡ ಇದರಲ್ಲೇ ಮಾಡ್ಬೋದು, ಇಲ್ಲೇ ಸ್ವಿಚ್ ಇದೆ. ಅದು ಬಿಟ್ಟರೆ ಪ್ಲೇ ಮ್ಯೂಸಿಕಲಿ ವೈರ್ಲೆಸ್ ಆಗಿ ನೀವು ಆಡಿಯೋ ಪ್ಲೇ ಮಾಡ್ಬೋದು. ಇದು ವೈರ್ಲೆಸ್ ಆಗಿದೆ, ಇದು ಬ್ಲೂಟೂತ್ ಎನೇಬಲ್ಡ್ ವೈರ್ಲೆಸ್ ಎಕ್ಸ್ಟ್ರಾ ಬ್ಯಾಸ್ ಹೆಡ್ಸೆಟ್ ಆಗಿದೆ ಇದು. ಅದು ಬಿಟ್ಟರೆ ನೆಕ್ಸ್ಟ್ ನಿಮಗೆ ಕಾಲ್ ಎಲ್ಲ ಯೂಸ್ ಮಾಡ್ಬೋದು, ಪಿಕಪ್ ಮತ್ತು ರೀಡೈಲ್ ಎಂಡೆಲ್ಲ ಮಾಡ್ಬೋದು ಇದರಲ್ಲೇ. ಮತ್ತು ಸಾಫ್ಟ್ ಇಯರ್ ಕಪ್ಸ್ ವಿತ್ ಎಕ್ಸ್ಟೆಂಡೆಡ್ ಯೂಸ್ ಅಂತ ಕೊಟ್ಟಿದ್ದಾರೆ, ಅಂದರೆ ನಿಮಗೆ ಸಾಫ್ಟ್ ಆಗಿರುತ್ತೆ, ಯೂಸ್ ಮಾಡೋಕ್ಕೆ ಕಂಫರ್ಟಬಲ್ ಇರುತ್ತೆ. ಆ್ಯಂಡ್ರಾಯ್ಡು ಮತ್ತು ಐಫೋನ್ಗೆ ನಾರ್ಮಲ್ ಆಗಿ ಯೂಸ್ ಮಾಡ್ಬೋದು. ಬಿಲ್ಟ್ ಇನ್ ರಿಚಾರ್ಜಬಲ್ ಬ್ಯಾಟ್ರಿಯಾಗಿ ಇದರಲ್ಲಿ ಇನ್ಬಿಲ್ಟ್ ಆಗಿದೆ. ಅದು ಬಿಟ್ಟರೆ ಮ್ಯೂಸಿಕ್ ಪ್ಲೇಬ್ಯಾಕ್ 20 hours 20 ಅವರ್ ಮ್ಯೂಸಿಕ್ ನೀವು ಕಂಟಿನ್ಯೂಸ್ ಆಗಿ ಪ್ಲೇ ಮಾಡ್ಬೋದು. ಅದು 2.5 hours ಚಾರ್ಜ್ ಆದಮೇಲೆ, ಅಂದರೆ 2.5 ಗಂಟೆ ನೀವು ಚಾರ್ಜ್ ಮಾಡಿದ್ರೆ ಒಂದು ದಿನ ಪೂರ್ತಿ ಮ್ಯೂಸಿಕ್ ಪ್ಲೇಬ್ಯಾಕ್ ಮಾಡ್ಬೋದು. ಮತ್ತು ಸ್ಟ್ಯಾಂಡ್ ಬೈ ಟೈಮ್ 250 hours ಇದೆ. ಇದು ಎಕ್ಸ್ಟ್ರಾ ಫೀಚರ್ಸ್ ತುಂಬ ಚೆನ್ನಾಗಿದೆ. ಇದ್ರದ್ದು ರೇಟು 4,000 ರೂಪಾಯಿ MRP ಆಗಿದೆ. ಬೆಸ್ಟ್ ಪ್ರೈಸ್ ಏನು ಅಂತ ನೀವೇ ಚೆಕ್ ಮಾಡಬೇಕಾಗುತ್ತೆ. ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವೇ ಚೆಕ್ ಮಾಡಬೇಕಾಗುತ್ತೆ. ಅದು ಬಿಟ್ಟರೆ ಲುಕ್ ವೈಸ್ ತುಂಬ ಚೆನ್ನಾಗಿದೆ. ಇದು ನೀವೇ ನೋಡ್ತಾ ಇರೋ ಹಾಗೆ ಏಲಿಯನ್ ಲುಕ್ ಆಗಿದೆ. ಗೇಮಿಂಗ್ ಯೂಸ್ ಮಾಡೋರು ಇದನ್ನು ಯೂಸ್ ಮಾಡಿದ್ರೆ ತುಂಬ ಗೇಮಿಂಗ್ ಆಗಿದೆ. ಟ್ರೆಂಡಿ ಡಿಸೈನ್ ಆಗಿದೆ. ನಾರ್ಮಲ್ ಬೇರೆ ಡಿಸೈನ್ಸ್ ಬರುತ್ತೆ, ಸಿಂಪಲ್ ಆಗಿರುತ್ತೆ ಅಫಿಷಿಯಲ್ ಯೂಸ್ಗೆ. ಇದು ಗೇಮಿಂಗ್ ಲುಕ್ ಆಗಿದೆ. ಅದು ಬಿಟ್ಟರೆ ನೋಡೋಣ, ಈಗ ಅನ್ಬಾಕ್ಸಿಂಗ್ ಮಾಡೋಣ. ಈಗ ಅನ್ಬಾಕ್ಸಿಂಗ್ ಮಾಡ್ತೀನಿ, ನೆಕ್ಸ್ಟ್ ಬೇರೆ ಫೀಚರ್ಸ್ ಏನು ಇದೆ ಅಂತ ತಿಳಿಸ್ಕೊಡ್ತೀನಿ. ಪ್ಯಾಕಿಂಗ್ ಫುಲ್ಲು ಹಾರ್ಡ್ ಆಗಿದೆ. ಇದು ಬಾಕ್ಸಿಂಗ್ ಟೇಪ್ ಕಟ್ ಆಗಿದೆ. ಇದು ಡೈರೆಕ್ಟಾಗಿ ಬ್ಲೂಟೂತ್ ಹೆಡ್ಸೆಟ್ಟೇ ಸಿಗುತ್ತೆ ನಿಮ್ಗೆ, ಡೈರೆಕ್ಟಾಗಿ ಎಕ್ಸ್ಟ್ರಾ ಬ್ಯಾಸ್ ಹೆಡ್ಸೆಟ್ಟು. ಹೆವಿಯಾಗಿದೆ ಇದು. ಬೇರೆ ಏನು ಇದರಲ್ಲಿ ಅಂತ ತಿಳಿಸ್ಕೊಡ್ತೀನಿ. ಬೋಟ್ ಸ್ಟಿಕ್ಕರ್ ಇದೆ. ಇಲ್ಲಿ ಒಂದು ಬೋಟ್ ಸ್ಟಿಕ್ಕರ್ ಕೊಟ್ಟಿದ್ದಾರೆ. ಬೋಟ್ ಹೆಡ್ ಅಂತ ಮೆನ್ಷನ್ ಮಾಡಿದ್ದಾರೆ. ಮತ್ತು 1 ಅಂತ ಇದೆ, ಗೊತ್ತಿಲ್ಲ ಇದೇನು ಅಂತ. ಬೇರೆ ಏನಿದೆ ಇದರಲ್ಲಿ, ಒಂದು ಚಾರ್ಜಿಂಗ್ ಕೇಬಲ್ ಕೊಟ್ಟಿದ್ದಾರೆ ಮತ್ತು ಒಂದು ಆಕ್ಸ್ ಪಿನ್ ಕೊಟ್ಟಿದ್ದಾರೆ. ಇಫ್ ಏನಾದ್ರು ಬ್ಲೂಟೂತ್ ಕನೆಕ್ಟ್ ಮಾಡೋಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ಇದು ಡೇಟಾ ಕೇಬಲ್. ಇದು PI ಟೈಪ್ ಇನ್ ಡೇಟಾ ಕೇಬಲ್ ಕೊಟ್ಟಿದ್ದಾರೆ. ಬಿಟ್ಟರೆ ಒಂದು ಆಕ್ಸ್ ಪಿನ್ ಕೊಟ್ಟಿದ್ದಾರೆ. ಇದು ಇನ್ನೂ ಹೆವಿಯಾಗಿ ಕೊಡ್ಬೋದಾಯಿತು ಅಂತ ನನಗನ್ಸುತ್ತೆ. ಇದಕ್ಕೆ ಸಪೋರ್ಟಿಂಗ್ ಆಗಿಲ್ಲ. ಜಾಸ್ತಿ ಬ್ಲೂಟೂತ್ ಯೂಸ್ ಮಾಡೋದ್ರಿಂದ ಆಕ್ಸ್ಪೈರ್ ಅಷ್ಟು ಬೇಕಾಗೋದಿಲ್ಲ ಇಲ್ಲಿ ಸೈಡಲ್ಲಿ. ಅದು ಬಿಟ್ಟರೆ ಬೇರೆ ಏನು ಕೊಟ್ಟಿದ್ದಾರೆ, IPL ಕೊಟ್ಬಿಟ್ಟಿದ್ದಾರೆ. ಇದೆಲ್ಲ IPL ಡಿಸೈನ್ಸ್, ಫುಲ್ಲು IPL ಡಿಸೈನ್ಸ್. ಒನ್ ಇಯರ್ ವ್ಯಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಇದರಲ್ಲಿ ಬೇರೆ ಏನೂ ಇಲ್ಲ. ಬೇರೆ ಏನಿದೆ ಅಂದರೆ ಈ ಫೀಚರ್ಸ್ ಈ ಹೆಡ್ಸೆಟ್ಟಲ್ಲೇ ಏನಾದ್ರು ಇರಬೇಕು. ನೋಡೋಣ. ಇದರಲ್ಲಿ ಲೆಫ್ಟ್ ಟು ರೈಟ್ ಅಂತ ಮೆನ್ಷನ್ ಮಾಡಿದ್ದಾರೆ. ಲೆಫ್ಟ್ ಯಾವ ಕಡೆ ಇದೆ? ಲೆಫ್ಟು ರೈಟು. ಇದರಲ್ಲಿ ಆನ್ ಆಫ್ ಬಟನ್ ನೋಡಿ ಇಲ್ಲೇ ಇದೆ. ಬ್ಲೂ ಕಲರ್ ಲೈಟ್ ಬರ್ತಾ ಇದೆ. ಇನ್ನೂ ಲೈಟಿಂಗ್ ಚೆನ್ನಾಗಿ ಕೊಟ್ಟಿದ್ರೆ ಇನ್ನೂ ಡಿಫ್ರೆಂಟ್ ಆಗಿರ್ತಿತ್ತು.
ಈಗ ಇದನ್ನ ಬ್ಲೂಟೂತಲ್ಲಿ ಕನೆಕ್ಟ್ ಮಾಡಬೇಕಾಗುತ್ತೆ. ಈಗ ನಾವು ಸರ್ಚ್ ಮಾಡಬೇಕು. ಪೇರ್ ನ್ಯೂ ಡಿವೈಸ್ ಕೊಟ್ಟರೆ ಬೋಟ್ ರಾಕರ್ಸ್ 510 ಕನೆಕ್ಟಿಂಗಲ್ಲಿ ಪೇರಿಂಗ್ ಕೇಳ್ತಾ ಇದೆ. ಹಲೋ ಯುವರ್ ಆಕ್ಸೆಸ್ 80% ಬ್ಯಾಟ್ರಿ ಇದೆ. ಇದರಲ್ಲಿ ಬ್ಯಾಟ್ರಿ ಪರ್ಸೆಂಟೇಜ್ ಇಲ್ಲೇ ತೋರಿಸುತ್ತೆ. ಈಗ ಇದ್ರದ್ದು ಎಫೆಕ್ಟ್ ಹೆಂಗಿದೆ ಅಂತ ಚೆಕ್ ಮಾಡಬೇಕು. ತುಂಬ ಪ್ರೀಮಿಯಮ್ ಆಗಿದೆ ಇದು. ನೋಡಿ, ಇಲ್ಲಿ ಹಾಕೊಳಕ್ಕೂ ತುಂಬ ಚೆನ್ನಾಗಿದೆ. ಹೆಂಗೆ ಬೇಕಾದ್ರೂ ಯೂಸ್ ಮಾಡ್ಬೋದು. ಬಟ್ ಕಂಫರ್ಟೇಬಲ್ ಅಂದರೆ ಹಿಂಗಿದ್ರೆ ಕಂಫರ್ಟೇಬಲ್, ಎಕ್ಸ್ಟ್ರಾ ಕಂಫರ್ಟೇಬಲ್ ಇದು. ನೋಡೋಣ ಸಾಂಗ್ ಹೆಂಗೆ ಪ್ಲೇ ಆಗುತ್ತೆ ಅಂತ ಚೆಕ್ ಮಾಡ್ತೀನಿ. ಇದನ್ನು ನಿಮಗೆ ತೋರ್ಸೋಕ್ಕಾಗಲ್ಲ, ಯಾಕೆಂದರೆ ಇದು ನನ್ನ ಮೊಬೈಲಲ್ಲಿ ಅಷ್ಟೇ ಕೇಳಿಸೋದಲ್ಲ, ಇಲ್ಲಿ ಬರೋಲ್ಲ. ಇದು ಎಫೆಕ್ಟ್ ನೀವು ಚೆಕ್ ಮಾಡಬೇಕು ಅಂದರೆ ನೀವೇ ಪರ್ಚೇಸ್ ಮಾಡಬೇಕು. ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಈಗ ಒಂದು ಸಾಂಗ್ ಕೇಳ್ತಾ ಇರ್ತೀನಿ, ಒಂದು ಅಡ್ವರ್ಟೈಸ್ಮೆಂಟ್ ನೋಡ್ಕೊಂಬನ್ನಿ. ಮಾಡ್ಯುಲರ್ ಕಿಚನ್, ಮಾಡ್ಯುಲರ್ ವಾರ್ಡ್ರೋಬ್, ಡ್ರೆಸ್ಸಿಂಗ್ ಯೂನಿಟ್, ಇಟಾಲಿಯನ್ ಕಿಚನ್, ಟಿವಿ ಯೂನಿಟ್, ಪೂಜಾ ಯೂನಿಟ್, ಲಿವಿಂಗ್ ಏರಿಯಾ ಮತ್ತು ಕಂಪ್ಲೀಟ್ ಇಂಟೀರಿಯರ್ ಸೊಲ್ಯೂಷನ್ಸ್ ಬಗ್ಗೆ ಕ್ರಿಯೇಟಿವ್ ಇಂಟೀರಿಯರ್ಸ್ ಕಾಂಟ್ಯಾಕ್ಟ್ ಮಾಡಿ. ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ. ಅದ್ರ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿದ್ದೀನಿ. ಹಾಯ್ ಫ್ರೆಂಡ್ಸ್, ಎಫೆಕ್ಟ್ ಅಂತೂ ತುಂಬ ಸಖತ್ತಾಗಿದೆ. ನೀವೇನಾದ್ರು ಯಾವ್ದಾದ್ರು ಬ್ಲೂಟೂತ್ ಎಕ್ಸ್ಟ್ರಾ ಬ್ಯಾಸ್ ಹೆಡ್ಸೆಟ್ ತೊಗೊಬೇಕು ಅಂತ ಏನಾದ್ರು ಪ್ಲ್ಯಾನ್ ಮಾಡಿದ್ದೀರಾ ಅಂದರೆ ಇದನ್ನೇ ಪರ್ಚೇಸ್ ಮಾಡಿ. ಎಫೆಕ್ಟ್ ಅಂತೂ ಸಖತ್ತಾಗಿದೆ. ಯಾವುದು ಸಾಂಗ್ ಪ್ಲೇ ಆಗ್ತಾ ಇದೆ ಈಗ? ಯಶ್ವರನ್ ಸಾಂಗ್. ಓಕೆ, ನೀವು ಯಾವ್ದಾದ್ರು ಬೇರೆ ಕಂಪ್ನಿದು ಹೆಡ್ಸೆಟ್ ಅಥವಾ ಕಮ್ಮಿ ತೊಗೊತಾ ಇದ್ದೀರಾ, ಕಮ್ಮಿ ರೇಟಿಂದು ಅಥವಾ ಜಾಸ್ತಿ ರೇಟಿಂದು ತೊಗೊತಾ ಇದ್ದೀರಾ ಅಂದರೆ ಜಾಸ್ತಿ ಬಂಡವಾಳ ಹಾಕ್ಬೇಡಿ ಅಥವಾ ಕಮ್ಮಿ ಬಂಡವಾಳ ಹಾಕ್ಬೇಡಿ. ಬೆಸ್ಟು ಬೋಟ್ ರಾಕರ್ಸ್ 510 ವರ್ಷನ್ನೇ ತೊಗೊಳ್ಳಿ. ಎಫೆಕ್ಟು ನೀವು ಯೂಸ್ ಮಾಡಿದ್ಮೇಲೆ ನಿಮ್ಗೆ ಎಫೆಕ್ಟ್ ಹೆಂಗಿದೆ, ಎಷ್ಟು ಚೆನ್ನಾಗಿದೆ ಅಂತ ಗೊತ್ತಾಗುತ್ತೆ. ಒಳ್ಳೆ ಬೇಸ್ ಎಫೆಕ್ಟ್ಸ್ ಇದೆ, ಕಂಫರ್ಟೇಬಲ್ ಕೂಡ ಇದೆ ಮತ್ತು ಲುಕ್ ವೈಸ್ ತುಂಬ ಪ್ರೀಮಿಯಮ್ ಆಗಿದೆ. ನೋಡೋಕ್ಕೆ ಹೆವಿ ವೆಯ್ಟ್ ಕಾಣುತ್ತೆ, ಬಟ್ ಹೆವಿ ವೆಯ್ಟ್ ಅಂತ ಏನಿಲ್ಲ, ಲೈಟ್ ವೆಯ್ಟ್ ಆಗಿದೆ. ತುಂಬ ರಗಡಾಗಿದೆ ಇದು ನೋಡೋಕ್ಕೆ. ನೀವು ಏನಾದ್ರು ಗೇಮರ್ ಅಥವಾ ಸಾಂಗ್ ಜಾಸ್ತಿ ಕೇಳ್ತೀರಾ, ಕಂಫರ್ಟೇಬಲ್ ಆಗಿ ಇರಬೇಕು ಅಂತ ಏನಾದ್ರು ಥಿಂಕ್ ಮಾಡ್ತಾ ಇದ್ದೀರಾ ಅಂದರೆ ಇದನ್ನು ಪರ್ಚೇಸ್ ಮಾಡಿ. ತುಂಬ ಚೆನ್ನಾಗಿದೆ. ಇದು ಲಿಂಕ್ನ ಮೆನ್ಷನ್ ಮಾಡಿರ್ತೀನಿ. ಅದು ಬಿಟ್ಟರೆ ಏನಿಲ್ಲ. ಬೋಟ್ ರಾಕರ್ಸ್, ಬೋಟ್ ಅಸೆಸರೀಸ್ ತುಂಬ ಫಾಸ್ಟ್ ಮೂವಿಂಗ್ ಇದೆ ಇದು. ಇದು ಬಿಟ್ಟರೆ ನೀವು ಏನಾದ್ರು ಪರ್ಚೇಸ್ ಮಾಡಬೇಕು ಅಂದರೆ ಬೋಟ್ ರಿಲೇಟೆಡಲ್ಲಿ ಅಸೆಸರೀಸ್ನ ಪರ್ಚೇಸ್ ಮಾಡಿ. ಎಫೆಕ್ಟ್ ಅಂತೂ ತುಂಬ ಚೆನ್ನಾಗಿದೆ. ಎಫೆಕ್ಟ್ಗೆ ತುಂಬ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ. ಲೈಫು, ಡ್ಯೂರಬಿಲಿಟಿ ತುಂಬ ಚೆನ್ನಾಗಿರುತ್ತೆ. ನೀವಿನ್ನೂ ನಮ್ಮ ಅಜಯ್ ಕ್ರಿಯೇಟಿವ್ ಕ್ಲಬ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮಿಂದ ತುಂಬ ಸಪೋರ್ಟ್ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಒಳ್ಳೆ ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡಿದ್ದೀನಿ. ಇನ್ನು ಮುಂದೆ ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡಬೇಕು, ವ್ಯೂಸ್ ಜಾಸ್ತಿ ಆಗಬೇಕು. ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಏನಾದರೂ ಚೇಂಜಸ್ ಅಥವಾ ತಪ್ಪು ಇದ್ದರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ, ಚೇಂಜಸ್ ಮಾಡ್ಕೊತೀನಿ. Let me down.